Admission opens at Shankar IAS Bengaluru campus. ನೀರಾವರಿಗೆ ಏನಿತ್ತು ಅದನ್ನು 25,000 ಮಾಡಿದ್ದೇವೆ. ಮತ್ತು ಹಾರ್ಟಿಕಲ್ಚರ್ ಕ್ರಾಪ್ಸ್ಗೆ 18,000 ಇದ್ದದನ್ನು 28,000 ಮಾಡಿದ್ದೇವೆ. ಹೆಚ್ಚಿನ ರೀತಿಯಲ್ಲಿ ಪರಿಹಾರವನ್ನು ಕೊಡ್ತೀವಿ. ಕೆಲಸ ನಾವು ಮಾಡ್ತಾಯಿದ್ದೇವೆ. ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ, ಅವ್ರದ್ದು ಕಾಮಾಲೆ ಕಣ್ಣವ್ರಿಗೆ ಜಗತ್ತೆಲ್ಲ ಹಳದಿ ಅಂತ ಹೇಳ್ತಾರೆ. ಹಾಗಾಗಿ ಆ ಹಳದಿ ಇದರಲ್ಲೇ ನೋಡ್ತಾ ಇದ್ದಾರೆ ಅವರು. ಇಂಥ ಅಕಾಲಿಕ ಮಳೆ ಬಂದರೆ ಯಾವ ಸರ್ಕಾರಗಳು ಏನು ಮಾಡೋಕ್ಕೆ ಸಾಧ್ಯತೆ ಇದೆ? ನಮ್ಮ ಸರ್ಕಾರ ಎಷ್ಟು ಸಾಧ್ಯತೆ ಇದೆ ಆ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತೀವಿ. ಅದಕ್ಕೆ ಯಾರ್ಯಾರು ಹೊಣೆ? ಈಗ ನೀವು ಹೇಳಿದರೆ ಅವ್ರ ಹೊಣೆ ಇವ್ರ ಹೊಣೆ ಅಲ್ಲ. ಆ ಬೆಂಗಳೂರಲ್ಲಿರೋ ಸುತ್ತಮುತ್ತ ನಾಯಕರುಗಳೇ ಹೊಣೆ. ಅದಕ್ಕೆ ನಾವ್ಯಾರು ಹಳ್ಳಿಯವ್ರು ಹೋಗಿ ಅಲ್ಲಿ ಕೆರೆಗಳನ್ನ ಒತ್ತಿ ಮಾಡಿಲ್ಲ. ಅಲ್ಲೇ ಬೆಂಗಳೂರು ಅಕ್ಕಪಕ್ಕ ಇರೋಂಥವ್ರೆ ಕೆರೆಗಳನ್ನ ಒತ್ತಾವಣೆ ಮಾಡಿ ಮತ್ತು ಭೂಮಿ ಎಲ್ಲ ಭೂ ಕಬಳಕೆ ಮಾಡಿದ್ರಿಂದ ಇದಾಗ್ತಾಯಿದೆ. ಎಲ್ಲ ಪಾರ್ಟಿಯವರು ಇದ್ದಾರೆ ರೀ, ಒಂದು ಪಾರ್ಟಿ ಅಂತ ಹೇಳೋಕ್ಕಾಗೋದಿಲ್ಲ. ಇದು ಸುಮ್ಮನೆ ಸರ್ಕಾರ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಈಗ ಸರ್ಕಾರ ಕ್ರಮ ಕೈಗೊಳ್ತಾ ಇದ್ದೀವಿ. ಒತ್ತುವರಿ ತೆರವುಗೊಳಿಸ್ತೀವಿ, ರಾಜಕಾಲುವೆಯನ್ನು ಕ್ಲಿಯರ್ ಮಾಡಿಸ್ತೀವಿ, ಖಂಡಿತ ಮಾಡ್ತೀವಿ. ಪರಿಹಾರದಲ್ಲಿ ಈಗ ಪರಿಹಾರ ಕೋರ್ಟಿಗೆ ಎಂಟ್ರಿ ಮಾಡಲಿಕ್ಕೆ ಹೇಳಿದ್ದೇವೆ. ಈಗಾಗಲೇ 50% ಎಂಟ್ರಿ ಮಾಡಿದ್ದಾರೆ. ರಾಜ್ಯಾದ್ಯಂತ ಎಲ್ಲೆಲ್ಲಿ ಬೆಳೆ ನಷ್ಟ ಆಗಿದೆ ಅದೆಲ್ಲ ಕೂಡ ಇವತ್ತು ತಹಸೀಲ್ದಾರ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ತಿಳುವಳಿಕೆಯನ್ನು ಕೊಟ್ಟಿದ್ದೇವೆ. ಜಾಯಿಂಟ್ ಸರ್ವೆ ಆಗಿದೆ. ಜಾಯಿಂಟ್ ಸರ್ವೆ ಆದಮೇಲೆ ಪರಿಹಾರ ಪೋರ್ಟ್ನಲ್ಲಿ ಎಂಟ್ರಿ ಮಾಡಬೇಕು. ಅದು ಎಂಟ್ರಿ ಆದ ತಕ್ಷಣ ಬಹುಶಃ 12ನೇ ತಾರೀಕು ಅಷ್ಟೊತ್ತಿಗೆ ರೈತರಿಗೆ ಪರಿಹಾರ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ. ಕಳೆದ ಬಾರಿನೂ 48 ಗಂಟೆಯಲ್ಲೇ ಕೊಟ್ಟಿದ್ದೀವಿ. ಪರಿಹಾರ ಎಂಟ್ರಿ ಆದ ತಕ್ಷಣ ಕೊಡ್ತೀವಿ. ಅದು ಏನಾಗ್ತದೆ ಅಂದರೆ DBT ಮೂಲಕ ಹೋಗಿರ್ತದೆ, ಯಾವುದೇ ಚೆಕ್ ಕೊಡೋದಿಲ್ಲ ನಾವು. ಹಾಗಾಗಿ ಪ್ರಚಾರ ಆಗೋದಿಲ್ಲ. ಅದಕ್ಕೆ ಅವ್ರ ರೈತರ ಅಕೌಂಟಿಗೆ ಹೋಗ್ತದೆ. ಈ ವರ್ಷ ನಾವು ಭಾಳ ಜನರಸ್ ಆಗಿ ಸರ್ವೆ ಮಾಡಲಿಕ್ಕೆ ಹೇಳಿದ್ದೇವೆ. ಯಾಕೆಂದರೆ ಇವತ್ತು ಹಸಿರು ಕಂಡರೂ ಕೂಡ ಹಸಿರಿಲ್ಲ, ಆ ಬೆಳೆ ಬಂದರೂ ಕೂಡ ಇಳುವರಿ ಬರಲ್ಲ. ಭಾಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರಿದ್ದಾರೆ. ಅದಕ್ಕೆ ನಾವು ಸಂಪೂರ್ಣ ಈಗಾಗಲೇ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡ್ತಾಯಿದ್ದೇವೆ. ಮಾಡಿ 16,000 ಹೆಕ್ಟೇರ್ ಈ ದಾವಣಗೆರೆ ತಾಲೂಕಿನ ಜಿಲ್ಲೆಯಲ್ಲಿ ಆಗಿದೆ. ಅದರಲ್ಲಿ ಈಗಾಗಲೇ 8,000 ಈಗ ಪೋರ್ಟಲ್ಲಿ ಎಂಟ್ರಿ ಮಾಡಿದ್ದಾರೆ. ಉಳಿದದನ್ನು ಕೂಡ ನಮ್ಮ ತಹಸೀಲ್ದಾರ್ ಅವರಿಗೆ ತಿಳಿಸೋಕ್ಕೆ ಹೇಳಿದ್ದೀನಿ. ಸದ್ಯ ಮಾಡಿ 12ನೇ ತಾರೀಕು ಒಳಗೇ ಪರಿಹಾರದ ಹಣ ಬಿಡುಗಡೆ ಮಾಡ್ತೀವಿ. ಬೀಜ ಗೊಬ್ಬರ ಕೊಡೋಂಥದ್ದು ಏನೂ ಇಲ್ಲ, ಪದ್ಧತಿ ಇಲ್ಲ. ಮತ್ತು ಸಬ್ಸಿಡಿಯಲ್ಲಿ ಬೇಡಿಕೆ ಬಂದರೆ ಸಬ್ಸಿಡಿಯಲ್ಲಿ ಕೊಡ್ತೀವಿ. ಅದಕ್ಕೆ ಅದು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ 10,000 ರೂಪಾಯಿ ಕೊಡ್ತಾಯಿದ್ವಿ ನಾವು. 6,000 ರೂಪಾಯಿ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ 4,000 ರೂಪಾಯಿ ಇಂಥ ರೈತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದಲೇ 10,000 ನಾವು ಕೊಡ್ತಾಯಿದ್ದೇವೆ. ಸದ್ಯ ಈ ಪರಿಹಾರವನ್ನು ಕೊಡ್ತೇವೆ. ಪರಿಹಾರ ಇದು ಅವರಿಗೆ ಸಂಪೂರ್ಣ ಆಗಲ್ಲ, ನಮಗೆ ಗೊತ್ತು. ಆದರೆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ಗೆ ಡಬಲ್ ಕೊಡ್ತಾಯಿದ್ದೀವಿ ನಾವು. NDRF ಅಲ್ಲಿ 6,800 ಒಂದು ಹೆಕ್ಟೇರ್ಗಿದೆ. ನಮ್ಮ ಮುಖ್ಯಮಂತ್ರಿಗಳು ಇವತ್ತು SDRF ನಾವು ರೂಲ್ ಬದಲಾವಣೆ ಮಾಡಿ 13,600 ರೂಪಾಯಿ ಪರ್ ಹೆಕ್ಟೇರ್ ಕೊಡ್ತೀವಿ. 13,000